डियर स्टूडेंट नानी वन बै वन फंक्षन डिस्क्राइब मार्तिनी फस्ट यहा फंक्षन डिफाइन मार्दे वन वन फंक्षन अंत यहा फंक्षन वन वन फंक्षन वन वन फंक्षन इंजेक्टिव अंत करदी ऐन करदी इंजेक्टिव सो रीकॉल मार्ता अस्टे सो इंजेक्टिव फंक्षन हेगी इोड़े इू ए सेट इलाव बी सेट इले फॉर एग्जांपल ए बी सी मूर एलिमेंट इले वन टू थ्री फोर अंत अंदी एस्टाद इज रिलेटेड टू वन बी इज रिलेटेड टू टू सी इज रिलेटेड टू फोर इलिंदे वन फंक्षन नोट ए बी सी आल आर डिफरेंट इमेजस् वन टू फोर आर आलो डिफरेंट ऐन हेड़ ए फंक्षन एफ फ्रम ए टू बी इज सेट टू बी वन वन फंक्षन इफ डिफरेंट एलिमेंट्स आफ् सेट ए हैविंग डिफरेंट इमेजस् इन सेट बी कर्कबोदे सो अदन वन वन फंक्षन अंत करी फॉर एग्जांपल इले एक्स वन इले एक्स टू इे एक्स वन इमेज एफ आफ एक्स वन होलवा एक्स टून इमेज ऐन एफ आफ एक्स टू सो इवेरू डिफरेंट अरे इवेरून डिफरेंट दट मीन वेन एक्स वन इज नाट ईक्वल टू एक्स टू हाँ एफ आफ एक्स वन इज आलो नाट ईक्वल टू एफ आफ एक्स टू इन अदर वर्ड्स इवेरू सेम बरता है इलीरू सेम अंत मीनिंग सो इन अदर वर्ड्स इफ एफ आफ एक्स वन इज ईक्वल टू एफ आफ एक्स टू देन वाट इज द मीनिंग आफ दट एक्स वन इज ईक्वल टू एक्स टू दिस इज वाट द कंटेंट ओके नेक्स्ट इज आन टू फंक्षन आन टू फंक्षन मक्ल वी कॉल इट एज सर्जेक्टिव अंत करदी वाट वि कॉल इट एज सर्जेक्टिव ओके ऐनप सर्जेक्टिव अरे गमन इटे कल्सको इन एक्सापल तक दीनि सेट ए बी सी डी अंत अंदी सेट बी तक दीनि सेट बी नली वन टू थ्री फोर फाइव अंत अंदी सो दट इस थ्री अंत अंदी सो फोर इन एक्सापल तक ए इज रिलेटेड टू टू बी इज रिलेटेड टू वन सी इज रिलेटेड टू थ्री डी इज रिलेटेड टू फोर इन एक्सापल तक एफ सो ए बी सी डी सो हियर वन टू थ्री सो नो गमन को ए टू बी इन आन टू फंक्षन अंत करी या आन टू फंक्षन अंत बरती कोडोमैन एलिमेंट इमेजस् नो वन इज एन इमेज टू इज एन इमेज थ्री इज एन इमेज फोर इज एन इमेज वन इज एन इमेज टू इज एन इमेज थ्री इज एन इमेज इफ आल द एलिमेंट्स आफ् कोडोमैन आर इमेजस् टू द एलिमेंट्स आफ् द डोमैन देन सच फंक्षन वाट वि करेक्ट एस आन टू फंक्षन अंत करदी डेफिनेशन हेगे बरियो ए फंक्षन एफ फ्रम ए टू बी इज सेट टू बी आन टू फंक्षन इफ एवरी एलिमेंट आफ् कोडोमैन आर इमेजस् टू द एलिमेंट्स आफ् द डोमैन आगे वन वन फंक्षन ए फंक्षन एफ फ्रम ए टू बी इज सेट टू बी वन वन फंक्षन इफ डिफरेंट एलिमेंट्स आफ् डोमैन हैविंग डिफरेंट इमेजस् इन कोडोमैन आन टू फंक्षन इलिंदु कोडोमैन इमेजस् आगे दट मीन ए फंक्षन एफ फ्रम ए टू बी इज सेट टू बी आन टू फंक्षन इफ आल द एलिमेंट्स आफ् आल द एलिमेंट्स आफ् कोडोमैन आर इमेजस् टू द एलिमेंट्स आफ् द डोमैन ओके नेक्स्ट नेक्स्ट इज वेरी वेरी इंपॉर्टेंट इज इन टू फंक्षन सर ऐन सर इन टू फंक्षन अरे वेरी सिंपल गमन को केरफुल इले एग्जांपल को इन टू फंक्षन ओके नोड़ इन टू फंक्षन एग्जांपल को नोड़ इन एग्जांपल तक नो ए बी सी डी वन टू थ्री फोर फाइव A to B, A is related to 1, B is related to C, D. ಇವೆಲ್ಲ ಇಂಟು ಫಂಕ್ಷನ್ ಈ ಮೂರು ಇಂಟು ಫಂಕ್ಷನ್ ಯಾಕೆ ಇಂಟು ಫಂಕ್ಷನ್ ಅಂದ್ರೆ ಇಫ್ ಸಮ್ ಆಫ್ ದ ಎಲಿಮೆಂಟ್ಸ್ ನೋಡಿ ಒನ್ ಈಸ್ ಅನ್ ಇಮೇಜ್ ಟೂ ಈಸ್ ಅನ್ ಇಮೇಜ್ ತ್ರೀ ಈಸ್ ಅನ್ ಇಮೇಜ್ ಫೋರ್ ಈಸ್ ನಾಟ್ ಅನ್ ಇಮೇಜ್ ಇಲ್ಲಿ ತ್ರೀ ಈಸ್ ನಾಟ್ ಅನ್ ಇಮೇಜ್ ಇಲ್ಲಿ ಫೋರ್ ಅಂಡ್ ಫೈವ್ ಆರ್ ನಾಟ್ ದ ಇಮೇಜಸ್ ದಟ್ ಮೀನ್ಸ್ ವಾಟ್ ಕೋಡೋಮೈನ್ ಅಲ್ಲಿ ಇರ್ತಕ್ಕಂಥ ಕೆಲವು ಎಲಿಮೆಂಟ್ಗಳು ಇಮೇಜ್ ಆಗಿಲ್ಲ ಅಂದರೆ ಅದನ್ನು ಇಂಟು ಫಂಕ್ಷನ್ ಅಂತ ಕರಿತೀವಿ ಎಲ್ಲವೂ ಇಮೇಜ್ ಆಗಿದ್ರೆ ಆನ್ ಟು ಇಫ್ ಸಮ್ ಎಲಿಮೆಂಟ್ ಅಥವಾ ಮೋರ್ ದ್ಯಾನ್ ಒನ್ ಎಲಿಮೆಂಟ್ ಒನ್ ಆ್ಯಂಡ್ ಮೋರ್ ದ್ಯಾನ್ ಒನ್ ಎಲಿಮೆಂಟ್ ಆಫ್ ಕೋಡೋಮೈನ್ ಆರ್ ನಾಟ್ ಇಮೇಜಸ್ ದೆನ್ ಸಚ್ ಫಂಕ್ಷನ್ಸ್ ವಾಟ್ ಬಿ ಕರೆಕ್ಟ್ ಆಸ್ ಇಂಟು ಫಂಕ್ಷನ್ ನೋಡಿ ಇದು ಇಂಟು ಫಂಕ್ಷನ್ ಆಗುತ್ತೆ ಬಿಕಾಸ್ ಕೋಡೋಮೈನಲ್ಲಿ ಒಂದು ಎಲಿಮೆಂಟ್ ಇಮೇಜ್ ಆಗಿಲ್ಲ ಕೋಡೋಮೈನಲ್ಲಿ ಅಟ್ಲೀಸ್ಟ್ ಒಂದು ಎಲಿಮೆಂಟ್ ಇಮೇಜ್ ಆಗಿಲ್ಲ ಅಂದರೆ ಸಾಕು ದೆನ್ ಇಟ್ ಬಿಕಮ್ ಎ ಇಂಟು ಫಂಕ್ಷನ್ ಡೆಫಿನೇಷನ್ ಹೇಗೆ ಹೇಳೋದು ಎ ಫಂಕ್ಷನ್ ಎಫ್ ಫ್ರಮ್ ಎ ಟು ಬಿ ಈಸ್ ಸೆಡ್ ಟು ಬಿ ಎ ಇಂಟು ಫಂಕ್ಷನ್ ಇಫ್ ಒನ್ ಆರ್ ಮೋರ್ ದ್ಯಾನ್ ಇಫ್ ಒನ್ ಆರ್ ಮೋರ್ ದ್ಯಾನ್
ಒನ್ ಎಲಿಮೆಂಟ್ ಆಫ್ ಕೋ ಡೊಮೈನ್ ಈಸ್ ನಾಟ್ ಇಮೇಜ್ ಟು ಎನಿ ಎಲಿಮೆಂಟ್ ಆಫ್ ದ ಡೊಮೈನ್. ಅಥವಾ ಇನ್ನೊಂದು ರೀತಿ ಹೇಳ್ಬೋದು, ಎ ಫಂಕ್ಷನ್ ಎಫ್ ಫ್ರಮ್ ಎ ಟು ಬಿ ಇಸ್ ಸೆಟ್ ಟು ಬಿ ಇನ್ ಟು ಫಂಕ್ಷನ್ ಇಫ್ ಅಟ್ ಲೀಸ್ಟ್ ಒನ್ ಎಲಿಮೆಂಟ್ ಆಫ್ ದ ಕೋ ಡೊಮೈನ್ ಈಸ್ ನಾಟ್ ದ ಇಮೇಜ್ ಆಫ್ ಎನಿ ಎಲಿಮೆಂಟ್, ದಟ್ ಈಸ್ ಕಾಲ್ಡ್ ಆಸ್ ಇನ್ ಟು ಫಂಕ್ಷನ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ಬಂದಾಗ ಬೈಜೆಕ್ಟಿವ್ ಅಂತ ಹೇಳಿದೀವಿ, ವಾಟ್ ವಿ ಕಾಲ್ ಇಟ್ ಆಸ್ ಬೈಜೆಕ್ಟಿವ್ ಮಕ್ಕಳ. ಸೊ ಬೈಜೆಕ್ಟಿವ್ ಅಂತ ಕರಿಬೇಕಾದ್ರೆ ಬೋತ್ ಒನ್ ಒನ್ ಅಂಡ್ ಆನ್ ಟು ಎರಡು ಆಗಿರಬೇಕು. ಸೊ ನೋಡಿ, ಒನ್ ಒನ್ ಅಂತ ಹೇಳ್ಬೇಕಾದ್ರೆ ಡಿಫ್ರೆಂಟ್ ಎಲಿಮೆಂಟ್ಸ್ ಹ್ಯಾವಿಂಗ್ ಡಿಫ್ರೆಂಟ್ ಇಮೇಜಸ್ ಇರಬೇಕು. ಎ ಬಿ ಫಾರ್ ಎಕ್ಸಾಂಪಲ್, ಇಲ್ಲಿ ಎಕ್ಸ್ ವೈ ಝೆಡ್ ಅಂತ ತಗೊಂಡ್ರೆ ಎಕ್ಸ್ ವೈ ಝೆಡ್ ಆಲ್ ಆರ್ ಡಿಫ್ರೆಂಟ್, ಒನ್ ಟು ತ್ರೀ. ಸೊ ಎಕ್ಸ್ ಇಸ್ ರಿಲೇಟೆಡ್ ಟು ಒನ್, ವೈ ಇಸ್ ರಿಲೇಟೆಡ್ ಟು ಟು, ಝೆಡ್ ಈಸ್ ರಿಲೇಟೆಡ್ ಟು ತ್ರೀ. ಹೌದಾ, ಡಿಫ್ರೆಂಟ್ ಎಲಿಮೆಂಟ್ಸ್ ಹ್ಯಾವಿಂಗ್ ಡಿಫ್ರೆಂಟ್ ಇಮೇಜಸ್, ದೇರ್ ಫಾರ್ ಒನ್ ಒನ್ ಫಂಕ್ಷನ್ ಆಯಿತು. ಮತ್ತೆ ಕೋಡೊಮೈನಲ್ಲಿ ಇರ್ತಕ್ಕಂಥ ಎಲ್ಲ ಎಲಿಮೆಂಟ್ಗಳು ಇಮೇಜ್ ಆಗಿರೋದ್ರಿಂದ ಅದೇನಾಗಿರುತ್ತೆ, ಆನ್ ಟು ಫಂಕ್ಷನ್, ರೈಟ್. ಸೊ ಹಾಗಾದ್ರೆ ಏನೇಳೋಣ, ಎ ಫಂಕ್ಷನ್ ಎಫ್ ಫ್ರಮ್ ಎ ಟು ಬಿ ಇಸ್ ಸೆಡ್ ಟು ಬಿ ಬೈಜೆಕ್ಟಿವ್ ಫಂಕ್ಷನ್ ಇಫ್ ಇಟ್ ಈಸ್ ಬೋತ್ ಒನ್ ಒನ್ ಆ್ಯಂಡ್ ಆನ್ ಟು, ಇಫ್ ಇಟ್ ಈಸ್ ಬೋತ್ ಒನ್ ಒನ್ ಆ್ಯಂಡ್ ಆನ್ ಟು. ಗಾಟ್ ಮೈ ಪಾಯಿಂಟ್? ಸೊ ನೆಕ್ಸ್ಟ್ ಹಾಗೆ ಬರ್ತಾ ಇದ್ದೀನಿ. ನೆಕ್ಸ್ಟ್ ಈಸ್ ಮೆನಿ ಒನ್ ಫಂಕ್ಷನ್. ಮಕ್ಕಳ ಯಾವ ಫಂಕ್ಷನ್? ಮೆನಿ ಒನ್ ಫಂಕ್ಷನ್. ಓಕೆ, ನೋಡೋಣ ಮೆನಿ ಒನ್ ಫಂಕ್ಷನ್ಗೆ ಎಕ್ಸಾಂಪಲ್ ಕೊಡ್ತೀನಿ. ಸೊ ಇಲ್ಲಿರೋದನ್ನೇ ತಗೋಣ ಬೇಕಾದ್ರೆ. ಓಕೆ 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 ಓಕೆ, ಗಮನ ಕೊಡಿ ಕೇರ್ಫುಲ್ ಆಗಿ. ಇನ್ನೊಂದು ಎಕ್ಸಾಂಪಲ್ ತಗೋತೀನಿ, ಬ್ಯೂಟಿಫುಲ್ ಎಕ್ಸಾಂಪಲ್. ಸೊ ಎ ಬಿ ಸಿ ಡಿ ಅಂತ ಅಂದ್ಕೊಳ್ಳಿ, ಇಲ್ಲಿ ಒನ್ ಟು ಎ ಟು ಬಿ. ನೋಡಿ, ದಿಸ್ ಈಸ್ ಮೆನಿ ಒನ್ ಫಂಕ್ಷನ್. ಯಾಕೆ ಅಂದರೆ ಮೋರ್ ದ್ಯಾನ್ ಒನ್ ಎಲಿಮೆಂಟ್ ಅಥವಾ ಟೂ ಆ್ಯಂಡ್ ಮೋರ್ ದ್ಯಾನ್ ಟೂ ಎಲಿಮೆಂಟ್ ರಿಲೇಟೆಡ್ ಟು ಸಿಂಗಲ್ ಎಲಿಮೆಂಟ್. ನೋಡಿ, ಇಲ್ಲಿ ಸಿ ಮತ್ತು ಡಿ ಅನ್ನೋದು ಸಿಂಗಲ್ ಎಲಿಮೆಂಟ್ಗೆ ರಿಲೇಟ್ ಆಗಿದೆ, ಇಲ್ಲಿ ನೋಡಿ ಬಿ ಸಿ ಡಿ ಸಿಂಗಲ್ ಎಲಿಮೆಂಟ್ಗೆ ರಿಲೇಟ್ ಆಗಿದೆ, ಇಲ್ಲಿ ನೋಡಿ ಹಾಗೆ ಗಮನ ಕೊಡಿ ಎ ಆ್ಯಂಡ್ ಬಿ ಟೂ ಎಲಿಮೆಂಟ್ಸ್ ರಿಲೇಟೆಡ್ ಟು ಸಿಂಗಲ್ ಎಲಿಮೆಂಟ್, ಇಲ್ಲಿ ನೋಡಿ ತ್ರೀ ಎಲಿಮೆಂಟ್ಸ್ ರಿಲೇಟೆಡ್ ಟು ಸಿಂಗಲ್ ಎಲಿಮೆಂಟ್. ಮೆನಿ ಒನ್ ಅಂದರೆ ಮೆನಿ ಎಲಿಮೆಂಟ್ಸ್ ರಿಲೇಟೆಡ್ ಟು ಸೇಮ್ ಅಂತ. ಸೊ ಹೇಗೆ ಬರೆಯೋಣಾಗಾದ್ರೆ ಮೆನಿ ಒನ್ ಫಂಕ್ಷನ್ಗೆ ಮೆನಿ ಒನ್ ಫಂಕ್ಷನ್. ಸೊ ಎ ಫಂಕ್ಷನ್ ಎಫ್ ಫ್ರಮ್ ಎ ಟು ಬಿ ಸೆಡ್ ಟು ಬಿ ಮೆನಿ ಒನ್ ಫಂಕ್ಷನ್ ಇಫ್ ಟೂ ಆರ್ ಮೋರ್ ಎಲಿಮೆಂಟ್ಸ್ ಆಫ್ ದ ಡೊಮೈನ್, ಇಫ್ ಟೂ ಆರ್ ಮೋರ್ ಎಲಿಮೆಂಟ್ಸ್ ಆಫ್ ದ ಡೊಮೈನ್ ಹ್ಯಾವಿಂಗ್ ದ ಸೇಮ್ ಇಮೇಜ್, ಎರಡು ಅಥವಾ ಎರಡಕ್ಕಿಂತ ಜಾಸ್ತಿ ಎಲಿಮೆಂಟ್ಗಳಿಗೆ ಸೇಮ್ ಇಮೇಜ್ ಇದ್ರೆ ನಾವೇನಂತ ಕರಿಬೇಕು, ಅದನ್ನ ಮೆನಿ ಒನ್ ಫಂಕ್ಷನ್ಸ್ ಅಂತ ಕರಿತೀವಿ. ಆಗ್ಬೋದಾ ಮಕ್ಕಳ? ಗಾಟ್ ಮೈ ಪಾಯಿಂಟ್? ಓಕೆ, ನೆಕ್ಸ್ಟ್ ಈಸ್ ಅನ್ ಐಡೆಂಟಿಟಿ ಫಂಕ್ಷನ್. ರೀಕಾಲ್ ಮಾಡಿದ್ದೀನಿ, ಐಡೆಂಟಿಟಿ ಫಂಕ್ಷನ್ ಅಂದ್ರೆ, ಸಾರಿ ಕಾನ್ಸ್ಟೆಂಟ್ ಹೇಳೋಣ. ಕಾನ್ಸ್ಟೆಂಟ್ ಅಂದ್ರೆ ಏನೇ ಕೊಟ್ಟರು ಯಾವಾಗಲೂ ಒಂದೇ ನಂಬರ್ ರಿಲೇಟ್ ಆಗ್ತಾ ಇರುತ್ತೆ. ನೋಡಿ, ಇಲ್ಲಿ ಎ ಇದೆ, ಇಲ್ಲಿ ಬಿ ಇದೆ ಅನ್ಕೊಳ್ಳಿ. ಸೊ ಗಮನ ಕೊಡಿ, ಇಲ್ಲಿ ಎ ಬಿ ಸಿ ಡಿ ಏನೇ ಕೊಡಿ, ಇಲ್ಲಿ ಯಾವಾಗಲೂ ಒಂದು ಸಿ, ಸಾರಿ ಇಲ್ಲಿ ಸಮ್ಮ ಹೀಗೆ ಅನ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್ ಒನ್ ಟೂ ತ್ರೀ ಫೋರ್ ಫೈವ್, ಒನ್ ಇಸ್ ರಿಲೇಟೆಡ್ ಟು ಸಿ, ಟೂ ಇಸ್ ರಿಲೇಟೆಡ್ ಟು ಸಿ, ಇದು ಮೆನಿ ಒನ್ನು ಆಗುತ್ತೆ. ಬಟ್ ಇಲ್ಲಿ ನೋಡಿ, ಒನ್ ಈಸ್ ರಿಲೇಟೆಡ್ ಟು ಸಿ, ಟೂ ಈಸ್ ರಿಲೇಟೆಡ್ ಟು ಸಿ, ತ್ರೀ ಈಸ್ ರಿಲೇಟೆಡ್ ಟು ಸಿ, ಫೋರ್ ಈಸ್ ರಿಲೇಟೆಡ್ ಟು ಸಿ, ಫೈವ್ ಈಸ್ ರಿಲೇಟೆಡ್ ಟು ಸಿ. ನಾವು ಏನೇ ಕೊಟ್ಟರು ಯಾವಾಗಲೂ ಆನ್ಸರ್ ಏನು ಬರ್ತಾ ಇದೆ? ಸಿ. ಹಾಗಾದ್ರೆ ಇದನ್ನು ಎಕ್ಸ್ ಅಂತ ಕರ್ಕೊಂಡ್ರೆ ದಿಸ್ ಈಸ್ ನಥಿಂಗ್ ಬಟ್ ಎಫ್ ಆಫ್ ಎಕ್ಸ್ ಆಗುತ್ತಲ್ವಾ, ಅಂದರೆ ಎಫ್ ಆಫ್ ಎಕ್ಸ್ ಇಸ್ ಈಕ್ವಲ್ ಟು ಸಿ. ಸೊ ಎ ಫಂಕ್ಷನ್ ಎಫ್ ಫ್ರಮ್ ಎ ಟು ಬಿ ಸೆಟ್ ಟು ಬಿ ಕಾನ್ಸ್ಟೆಂಟ್ ಫಂಕ್ಷನ್ ಇಫ್ ಯಾವ ರೀತಿ ಇದ್ರೆ ಎಫ್ ಆಫ್ ಎಕ್ಸ್ ಇಸ್ ಈಕ್ವಲ್ ಟು ಸಿ ಫಾರ್ ಆಲ್ ಎಕ್ಸ್ ಬಿಲಾಂಗ್ಸ್ ಟು ಎ ಈಸ್ ಕಾಲ್ಡ್ ಆಸ್ ಆನ್ ಕಾನ್ಸ್ಟೆಂಟ್ ಫಂಕ್ಷನ್ ಅಂತ ಕರಿತೀವಿ. ನೆಕ್ಸ್ಟ್ ಇಸ್ ಅನ್ ಐಡೆಂಟಿಟಿ ಫಂಕ್ಷನ್. ಐಡೆಂಟಿಟಿ ಅಂದ್ರೆ ಏನ್ ಹೇಳಿದೀವಿ, ಏನ್ ಇನ್ಪುಟ್ ಮಾಡ್ತೀವೋ ಔಟ್ಪುಟ್ ಅದೇ ಬರಬೇಕು. ಒನ್ ರಿಲೇಟೆಡ್ ಟು ಒನ್, ಟೂ ರಿಲೇಟೆಡ್ ಟು ಟೂ, ತ್ರೀ ರಿಲೇಟೆಡ್ ಟು ತ್ರೀ, ಫೋರ್ ರಿಲೇಟೆಡ್ ಟು ಫೋರ್. ಹಾಗಾದ್ರೆ ಇಲ್ಲಿ ಎಕ್ಸ್ ಇದ್ರೆ ಅಲ್ವಾ, ಇಲ್ಲಿ ಎಕ್ಸ್ ಇಸ್ ರಿಲೇಟೆಡ್ ಟು ಎಕ್ಸ್, ಹಾಗಾದ್ರೆ ಈ ಎಕ್ಸ್ ಅನ್ನು ಎಫ್ ಆಫ್ ಎಕ್ಸ್ ಅಂತ ಬರಿಬೋದಾ? ಬರಿಬೋದು ಅಂದ್ರ. ಸೊ ಹಾಗಾದ್ರೆ ಎಫ್ ಆಫ್ ಎಕ್ಸ್ ಇಸ್ ಕೂಡ ಎಕ್ಸ್ ಟೈಪ್ ಅಲ್ಲಿ ಇದ್ರೆ, ಎ ಫಂಕ್ಷನ್ ಎಫ್ ಫ್ರಮ್ ಎ ಟು ಬಿ ಸಚ್ ದಟ್ ಎಫ್ ಆಫ್ ಎಕ್ಸ್ ಇಸ್ ಈಕ್ವಲ್ ಟು ಎಕ್ಸ್ ಫಾರ್ ಆಲ್ ಎಕ್ಸ್ ಬಿಲಾಂಗ್ಸ್ ಟು ಎ ಈಸ್ ಕಾಲ್ಡ್ ಆಸ್ ವಾಟ್ ಐಡೆಂಟಿಟಿ ಫಂಕ್ಷನ್ ಅಂತ ಕರಿತೀವಿ. ವಾಟ್ ವಿ ಕಾಲ್ ಇಟ್ ಆಸ್ ಐಡೆಂಟಿಟಿ ಫಂಕ್ಷನ್. ಇಷ್ಟು ಒಂದು ರೀಕಾಲ್ ಮಾಡ್ಕೋಬೇಕಾಗಿರೋದು ಮಕ್ಕಳ. ಇಲ್ಲಿ ಮೇಜರ್ ಆಗಿ ಅರ್ಥ ಮಾಡ್ಕೋಬೇಕಾದ್ರೆ ಒಂದು ಫಂಕ್ಷನ್ ಆಗಬೇಕಾದ್ರೆ ಡೊಮೈನಲ್ಲಿರ್ತಕ್ಕಂಥ ಎಲ್ಲ ಎಲಿಮೆಂಟ್ಗಳಿಗೆ ಇಮೇಜ್ ಇರಬೇಕು. ಎಷ್ಟೆಷ್ಟು ಇರಬೇಕು? ಒಂದೊಂದೇ ಇರಬೇಕು. ಸೊ ಎವರಿ ಎಲಿಮೆಂಟ್ ಆಫ್ ಡೊಮೈನ್ ಹ್ಯಾವಿಂಗ್ ಓನ್ಲಿ ಒನ್ ಇಮೇಜ್ ಇನ್ ಕೋಡೊಮೈನ್, ದೆನ್ ದಟ್ ರಿಲೇಷನ್ ವಿ ಕಾಲ್ ಇಟ್ ಅಸ್ ಏನಂತ ಕರಿಬೇಕು ನಾವು, ಫಂಕ್ಷನ್ ಅಂತ ಕರಿತೀವಿ, ರೈಟ್. ಸೊ ಹಾಗಾದ್ರೆ ಎಲ್ಲ ರಿಲೇಷನ್ಗಳು ಫಂಕ್ಷನ್ ಆಗಲ್ಲ. ಆಲ್ ಫಂಕ್ಷನ್ಸ್ ಆರ್ ರಿಲೇಷನ್ಸ್, ಬಟ್ ಆಲ್ ರಿಲೇಷನ್ಸ್ ನೀಡ್ ನಾಟ್ ಬಿ ಎ ಫಂಕ್ಷನ್. ಗಾಟ್ ಮೈ ಪಾಯಿಂಟ್? ರೈಟ್.